ಸಂಭ್ರಮದ ದಿನ ನಮ್ಮೂರಿನ ಪಾಲಿಗೆ. ಸಾಕಷ್ಟು ಮಳೆಯಾಗಿ ಭೂಮಿಗೆ ಹೂಡುವ ಮುನ್ನ ಕಾರ್ಯವನ್ನು ಮಾಡಬೇಕು. ನಮ್ಮೂರಿನ ಗ್ರಾಮದೇವತೆಯಾದ ಶ್ರೀ ರೇಣುಕಾ ಯಲ್ಲಮ್ಮನಿಗೆ ಹಾಗೂ ಸೀಮೆಯ ದೇವರಿಗೆ ತುಂಬುವ ಕಾರ್ಯವನ್ನು ಮಾಡಬೇಕು. ಕಾಲ ಕಾಲಕ್ಕೆ ಮಳೆ, ಒಳ್ಳೆಯ ಬೆಲೆ, ಬೆಳೆದ ರೈತರಿಗೆ ಒಳ್ಳೆಯ ಬೆಲೆ ಸಿಗುವಂತಾಗಬೇಕು. ನಮ್ಮೂರಿನ ರೈತರೆಲ್ಲ ನಗು ನಗುತ್ತ ಸುಖದಿಂದ ಬಾಳುವಂತೆ ಆ ದೇವಿ ರೇಣುಕಾದೇವಿ ಎಲ್ಲರನ್ನೂ ಅನುಗ್ರಹಿಸಲಿ. ಮಹಾದೇವ, ಊರ ದೈವದವರೊಂದಿಗೆ ಹೋಗಿ ಹಾಲಿನ ಕುಂಭಕ್ಕೆ ಪೂಜೆ ಮಾಡಿಕೊಂಡು ಬನ್ನಿ. ತಾಯಿ ಗಂಗಮ್ಮ, ಆ ತಾಯಿ ಶಾಂಭವಿಗೆ ಉಡಿ ತುಂಬಿ ಆರತಿ ಬೆಳಗ್ಗೆ ಪೂಜೆ ಮಾಡಿ. ಏನು ಕಲೇಶಿ, ನಾನು ಹೇಳುವುದು ಸರಿ ತಾನೆ? ಆಗಲಿ ಧರ್ಮನ್ ಸಾವುಕಾರ್ರಿ. ಹತ್ತೂರು ಹಳ್ಳಿಯ ಆಗರ್ಭ ಧನಿಕರು ತಾವು. ತಮ್ಮ ಅಪ್ಪಣೆಯಂತೆ ತಾಯಿಯ ಪೂಜೆ ಜೊತೆಗೆ ಸೀಮೆಗೆ ಹಾಲಿರುವ ಧರ್ಮ ಕಾರ್ಯಗಳು ನಡೆಯಲಿ. ಮಾದೇವ, ನೀನು ಕುಂಭಕ್ಕೆ ಪೂಜಿಸಿ ಉಡಿ ತುಂಬಿರಿ, ಆರತಿ ಬೆಳಗಿರಿ. ಹಾಗೆ ಆಗಲಿ ಕಲ್ಲೇಶಯ್ಯವರೇ. ಧರ್ಮಣ್ಣ ದನಿಗಳ ಅಪ್ಪಣೆಯಂತೆ ಊರಿನ ದೈವದವರೆಲ್ಲ ಸೇರಿ ಹಾಲಿನ ಕುಂಭಕ್ಕೆ ಪೂಜೆ ಮಾಡುತ್ತೇವೆ. ಗಂಗಾ, ಪೂಜೆ ನೆರವೇರಿಸು. ಶ್ರೀ ರೇಣುಕಾ ಯಲ್ಲಮ್ಮನಿಗೆ ಉಧೋ ಉಧೋ ಎನ್ನುತ್ತಾ ಹಾಲಿನ ಕುಂಭವನ್ನು ತಲೆಯ ಮೇಲೆ ಹೊತ್ತುಕೊಂಡು ಊರ ದೈವದವರೊಂದಿಗೆ ಹೋಗಿ ಹಾಲಿನ ಕುಂಭಕ್ಕೆ ಪೂಜೆ ಮಾಡಿಕೊಂಡು ಬರೋಣ ನಾವೆಲ್ಲರೂ ಸೇರಿ. ಆಗಲಿ ದಣಿಗಳೇ, ಸಕಲ ಜೀವರಾಶಿಗಳಿಗೂ ಒಳಿತಾಗಲಿ, ಅನ್ನ ಸಮೃದ್ಧಿ ಆಗಲಿ, ರೈತರು ನಗುನಗುತ್ತಾ ಬಾಳಲಿ. ನಡೆಯಿರಿ ಹೋಗೋಣ ನಾವೆಲ್ಲರೂ ಸೀಮೆಗೆ ಹಾಲೆರೆಯಲು. ಮಹಾದೇವ, ನೀನು ನಿನ್ನ ಕುಟುಂಬದೊಂದಿಗೆ ಊರಿಗೆ ಹೂಡಿ ಬೀಜ ಬಿತ್ತಲು ಹೊಲಕ್ಕೆ ಹೋಗಬಹುದು. ಗಂಗಾ, ಪಾರ್ವತಿ ದೇವಿ ನಾನಾ ಅವತಾರಗಳನ್ನು ಎತ್ತಿ ಮನುಕುಲದ ಉದ್ಧಾರಕ್ಕೆ ಈ ಧರೆಗೆ ಬಂದಳು. ಈ ವರ್ಷ ಒಳ್ಳೆಯ ಮಳೆ ಬೆಳೆಯಾಗಲೆಂದು ಕೇಳಿಕೊಳ್ಳೋಣ ಆ ಶಾಂಭವಿಯ ಪಾದ ಕಮಲಗಳಲ್ಲಿ. ರೈತರಿಗೆ ಬೀಜ ಬಿತ್ತಲು ಹೊರಟ ರೈತರಿಗೆ ಒಳಿತಾಗಲೆಂದು ಕೇಳಿಕೊಳ್ಳೋಣ ಆ ಜಗನ್ಮಾತೆ ರೇಣುಕಾ ದೇವಿಯನ್ನು. ನಮ್ಮೂರ ಗ್ರಾಮ ದೇವತೆಯಾಗಿ ನೆಲೆಸಿರುವ ರೇಣುಕಾ ಯಲ್ಲಮ್ಮ ತಾಯಿಯಾಗಿ ಈ ನಿನ್ನ ಮಗಳಿಗೆ ಮುತ್ತಿನಂತ ಪತಿಯನ್ನು ಕೊಟ್ಟೆ. ಬುದ್ಧಾದ 2 ಗಂಡು ಮಕ್ಕಳನ್ನ ಒಡೆಯಲಿಟ್ಟೆ. ನಿನ್ನ ಪಾದಕ್ಕೆ ನಮಿಸಿ ಹರಿಸುವ ತಾಯಿ. ಗೌರೀಶ, ಮಹೇಶ, ಶಂಕರ, ನೀವು ನಮ್ಮ ಮಕ್ಕಳಾಗಿ ನಮ್ಮ ಮನೆಯನ್ನೇ ಬೆಳಗಿದ್ರಿ. ಆ ತಾಯಿಯಲ್ಲಿ ವಿದ್ಯೆ ಬುದ್ಧಿಯನ್ನು ಕೇಳಿ ಪಾವನಾಗಿ. ಶಿವನ ಸತಿ ತಾಯಿ ಪಾರ್ವತಿ
ಈ ಲೋಕ ಕಲ್ಯಾಣಕ್ಕಾಗಿ ನಿಂತಿರುವೆ ನೀನು ಟೊಕ್ಕ ಕಟ್ಟಿ ನಮಿಸುವೆ ಆ ಜಗದಂಬೆಯನ್ನು ಸಿಂಹಾರ್ ಹೊಡಳನ್ನು ಆ ತಾಯಿ ಬೆಳಗುವಳು ನಮ್ಮ ಮನೆಯನ್ನು ನಾವೊಬ್ಬ ದೊಡ್ಡ ಅಧಿಕಾರಿ ಆಗುವಂತೆ ಆಶೀರ್ವದಿಸುತ್ತಾಯಿ ಈ ನಿನ್ನ ಕಂದ ಗೌರವೇಶನನ್ನು. ಅಮ್ಮ, ಜಗವನ್ನೇ ಸೃಷ್ಟಿಸಿ ಜಗನ್ಮಾತೆಯಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ 3 ಲೋಕದ ಅಧಿಕಾರ ಕೊಟ್ಟು ನಿನ್ನ ಕೃಪೆ ಸದಾ ನಮ್ಮ ಮನೆತನಕ್ಕೆ ಹೀಗೆ ಇರಲಮ್ಮ. ತಮ್ಮ ಮಹೇಶ, ಬೇಡುವರವ ಭಾಗುಶಿರವ. ಅವತಾರಣಿ ಅಮ್ಮ ನೀನು, ನಿನ್ನ ಪೂಜಿಸುವ ಕಂದ ನಾನು. ಬೇಡುವೇನು ನಿನ್ನ ಕೃಪೆಯನ್ನು, ಕೊಡು ತಾಯಿ ನಾನೊಬ್ಬ ಡಾಕ್ಟರ್ ಆಗಲೆಂದು ವರವನ್ನು. ಕೊಪ್ಪಳದ ಹಲಗೇರಿಯಲ್ಲಿ ದ್ಯಾಮಮ್ಮನಾಗಿ, ಕುಷ್ಟಗಿಯ ಚಳಗೇರಿಯಲ್ಲಿ ಮೂಲದೇವಿ ರೇಣುಕ ಯಲ್ಲಮ್ಮನಾಗಿ ಅವತರಿಸಿದೆ. ಭಕ್ತರು ಬೇಡಿದ ಬಂಗಾರ ಕರುಣಿಸಿದೆ. ನಾನೊಬ್ಬ ಹೆಸರಾಂತ ವೈದ್ಯನಾಗಲಿ ಎಂದು ಹರಸು ತಾಯಿ, ಶಿರವಾಗಿ ನಮಿಸುವೆ ನಿನ್ನ ಪಾದ ಕಮಲಗಳಲ್ಲಿ. ಮಕ್ಕಳೇ, ರೈತರಿಗೆ ಭೂಮಿಯ ಆಧಾರ, ಇದರೊಳಗಿದೆ ಸಂಪತ್ತಿನ ಸಾಗರ. ಮಣ್ಣೇ ನಮ್ಮ ಪಾಲಿನ ಬಂಗಾರ, ಬಿತ್ತಿ ಬೆಳೆಯಬೇಕು ನಾವು. ಅಪ್ಪ, ಬಂಡಿ ಸಿದ್ಧವಾಗಿದೆ. ನಾವು ಮೂವರು ಮುಂದೆ ಹೊಲಕ್ಕೆ ಹೋಗುತ್ತೇವೆ, ನೀವು ಹಿಂದಿನಿಂದ ಬನ್ನಿರಿ ಅಮ್ಮ, ಬೀಜ ಗೊಬ್ಬರದೊಂದಿಗೆ. ಹಾಗೆ ದೇವರಿಗೆ ಉಡಿ ತುಂಬಿ ಊರ ಸೇಮಿಗೆ ಹಾಲೆರೆದು ಬಿತ್ತಲು ಹೋಗುವ ಸಂಭ್ರಮದ ಸಮಯ ಇದು. ಈ ರೈತನ ಬಾಳಲ್ಲಿ ಈ ಸಂಭ್ರಮದ ಸಮಯದಲ್ಲಿ ಅಪ್ಪಟ ಹಳ್ಳಿಯ ಚೆಲುವೆಯಾದ ನಿನ್ನ ನೋಡಿ ನನ್ನ ಸಂಸಾರ ಸಂತೋಷದಿಂದ ಸಾಗಿಸಿದ್ದೀಯ. ನಿನ್ನ ಸುಕೋಮಲ ಕಂಠದಿಂದ ಹಾಡು ಒಂದು ಹಾಡು.
ಿ